ಮತದಾರರಿಗೆ ತಮ್ಮ ನಾಯಕನ ಬಗ್ಗೆ ತಿಳಿಯಲು ಇರುವಂತಹ ವಿಶೇಷ ಕಾರ್ಯಕ್ರಮವೇ ಪವರ್ ವಿತ್ ಲೀಡರ್. ಜನಪ್ರತಿನಿಧಿ ಅಭ್ಯರ್ಥಿಗಳ ಅಭಿವೃದ್ಧಿ ಕೆಲಸ, ಕ್ಷೇತ್ರದ ಬಗ್ಗೆ ಅವರ ಯೋಜನೆಗಳು, ಪ್ರಸ್ತುತ ಕ್ಷೇತ್ರದಲ್ಲಿ ಅಭ್ಯರ್ಥಿ ಮತ್ತು ಅವರ ಪಕ್ಷಕ್ಕಿರುವಂತಹ ಜನರ ಒಲವು ನಿಲುವುಗಳನ್ನು ತಿಳಿಸುವ ಪ್ರಯತ್ನ ಪವರ್ ಟಿವಿ ಮಾಡ್ತಾ ಬಂದಿದೆ. ಇಂದು ಮತ್ತೊಂದು ಕ್ಷೇತ್ರವಾದ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿ ಮುನಿರತ್ನ ತಮ್ಮ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ಮತಯಾಚನೆ ನಡೆಸಲಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಮುನಿರತ್ನ ಪರ ಕ್ಷೇತ್ರದಲ್ಲಿ ಬೆಂಬಲಿಗರು, ಕಾರ್ಯಕರ್ತರು ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ಇನ್ನು ತಮ್ಮ ನೆಚ್ಚಿನ ನಾಯಕನ ಬಗ್ಗೆ ಬೆಂಬಲಿಗರು ಏನ್ ಹೇಳಿದ್ದಾರೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ಮಲ್ಲಾಂಡಹಳ್ಳಿ ಶಶಿಧರ್ ಜೊತೆ ಅವರು ಮಾತನಾಡಿದ್ದಾರೆ, ಕೇಳೋಣ ಬನ್ನಿ. ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರ ಕೂಡ ಒಂದು. ಇದು ಎಷ್ಟು ಅಭಿವೃದ್ಧಿ ಆಗಿದೆಯೋ ಅಷ್ಟೇ ಸ್ಲಮ್ಗಳನ್ನು ಕೂಡ ಹೊಂದಿರುವಂತಹ ಕ್ಷೇತ್ರ ಕೂಡ ಇದಾಗಿದೆ. ಹಾಗಾಗಿ ಇಲ್ಲಿನ ಜನ ಏನ್ ಹೇಳ್ತಾರೆ, ಶಾಸಕರ ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತಾರೆ, ಇನ್ನೂ ಏನೆಲ್ಲ ಅಭಿವೃದ್ಧಿ ಆಗಬೇಕು, ಯಾಕೆ ಇವರನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಜನ ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ, ಒಂದಷ್ಟು ಸ್ಥಳೀಯ ಮುಖಂಡರಿದ್ದಾರೆ, ಸ್ಲಮ್ ನಿವಾಸಿಗಳು ಕೂಡ ಇದ್ದಾರೆ, ಅವ್ರ ಜೊತೆನೂ ಕೂಡ ಮಾತಾಡೋಣ. ಸರ್ ಮೋಹನ್ ಕುಮಾರ್ ಸರ್, ನಮಸ್ತೆ. ಮೊದಲನೇದಾಗಿ ನಾವಿವತ್ತು ಇಡೀ ದಿನ ನಿಮ್ಮ ಶಾಸಕರ ಜೊತೆ ಇರ್ತೀವಿ, ಡೇ ವಿತ್ ಲೀಡರ್ ಅಂತ. ನಿಮ್ಮ ಶಾಸಕರ ಕಾರ್ಯವೈಖರಿ ಹೇಗಿದೆ, ದಿನಚರಿ ಏನಿದೆ, ಜನರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಯಾಕೆ ನೀವು ಈ ಶಾಸಕರನ್ನ ಆಯ್ಕೆ ಮಾಡಬೇಕು? ಸರ್, ರಾಜರಾಜ ವಿಧಾನಸಭಾ ಕ್ಷೇತ್ರ ಇದೊಂದು ಉತ್ತಮವಾದಂತ ಒಂದು ಕ್ಷೇತ್ರ ಆಗಿದೆ. ಸುಮಾರು 10 ವರ್ಷದಿಂದ ನಮ್ಮ ಶಾಸಕರ ಅಂತ ಎಂಎಲ್ಎ ಮುನಿರತ್ನ ಅವರು ಚುನಾವಣೆಯಿಂದ ಗೆದ್ದು ಬಂದಾದ ನಂತರ ಈ ಒಂದು ಕ್ಷೇತ್ರದ ಬದಲಾವಣೆನೇ ಬೇರೆ ಆಗಿದೆ. ಏಕೆಂದ್ರೆ ಕ್ಷೇತ್ರದ ಅಭಿವೃದ್ಧಿ ನಮಗೆ ಇವತ್ತಿನ ದಿನ ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಆಗಿದೆ. ಅದರಲ್ಲೂ ಬಡವ್ರ ಬಗ್ಗೆ ಬಹಳ ಅಪಾರ ಕಾಳಜಿ ಇಟ್ಕೊಂಡಿದ್ದಾರೆ. ಬಡವರಿಗೆ ಮನೆಗಳು ಕೊಡುವಂಥದ್ದು, ಈ ತರ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಈ ನಮ್ಮ ಒಂದು ಕ್ಷೇತ್ರದಲ್ಲಿ ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನಾಗಿದೆ, ಬಹಳ ಖುಷಿ ಆಗ್ತದೆ. ಯಾಕೆಂತಂದ್ರೆ ಯಾವತ್ತೂ ಶಾಸಕರು ಹೊಂದಿದ ತಕ್ಷಣನೇ ಗೆದ್ದಾದ ನಂತರ ಬರೆದ ಯಾರನ್ನು ಭೇಟಿ ಮಾಡದೆ ಇರೋದು, ಅದು ಆ ತರ ಎಲ್ಲ ಇರ್ತದೆ. ನಮ್ಮ ಶಾಸಕರು ಇಡೀ 365 ದಿನ ಕ್ಷೇತ್ರ ಜನರ ಜೊತೆ ಕಷ್ಟ ಸುಖ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಬಹಳ ಅಭಿವೃದ್ಧಿ ಕಂಡಿದೆ. ಇವತ್ತಿನ ದಿನ ಕಾಲೇಜು, ಸ್ಕೂಲು, ಉತ್ತಮವಾದಂಥ ರಸ್ತೆ, ಅಂಡರ್ಪಾಸು, ಬ್ರಿಡ್ಜಸ್ಗಳು, ವೈಟ್ ಟಾಪಿಂಗ್ ಇರ್ಬೋದು, ಎಲ್ಲ 10 ಹಲವಾರು ಕಾರ್ಯಕ್ರಮಗಳನ್ನು ನಂಬಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ ಸರ್. ಒಬ್ಬ ಜನಪ್ರತಿನಿಧಿ ಆದಂತವ್ರಿಗೆ ತಮ್ಮದೇ ಆದಂತಹ ಒಂದು ವಿಷನ್ ಇರುತ್ತೆ, ನನ್ನ ಕ್ಷೇತ್ರ, ನನ್ನ ವಾರ್ಡ್ ಈ ರೀತಿಯಾಗಿರ್ಬೇಕಂತ. ನೀವು ಕೂಡ ಅಧಿಕಾರದಲ್ಲಿದ್ದಂಥವ್ರು, ನಿಮ್ಮ ಕೈಯಲ್ಲಿ ಏನಾದರೂ ಮಾಡೋಕ್ಕಾಗಲಿಲ್ಲ, ಇನ್ನೂ ಏನಾದರೂ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇದೆಯಾ? ಸರ್, ಅದು ಆ ಥರ ಏನಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಆಗಬೇಕು ಅಂತಂದ್ರೆ, ನಾವು ನಮಗಿನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಬೇಕು ಅಂದ್ರೆ ಅದು ನಮ್ಮ ಶಾಸಕರಂತ ಮುನಿರತ್ನ ಅವರು ಅವರ ಒಂದು ಮಾರ್ಗದರ್ಶನ, ನಾವು ಏನೆಲ್ಲ ಆಗಬೇಕು, ಏನೆಲ್ಲ ಮಾಡಬೇಕು ಅಂತೇಳಿ ಅವ್ರ ಹತ್ರ ಮಾತಾಡಿದಾಗ ಅದನ್ನ ಕುಂತು ಬಗೆಹರಿಸತಕ್ಕಂಥದ್ದು. ಬಹಳ ಮುಖ್ಯವಾಗಿ ನೋಡಿ, ಅವರು ಚುನಾವಣೆ ಗೆದ್ದಾದ ನಂತರ 2018 ಚುನಾವಣೆ ಗೆದ್ದಾದ ನಂತರ ರಿಸೈನ್ ಮಾಡಿ 1.5 ವರ್ಷ ಇದ್ರು. ಒಳ್ಳೆ ಭಾವನೆಗಳಿಗೆ, ಒಳ್ಳೆ ಕೆಲಸ ಕಾರ್ಯಗಳಿಗೆ ಅವರು ಆಲೋಚನೆ ಇಟ್ಟು ಮಾಡುವಂತ ಕೆಲಸ ಮಾಡ್ತಾರೆ. ಬಹಳ ಖುಷಿ ಆಗ್ತದೆ ಸರ್, ಈ ಬಾರಿ ಅವ್ರಿಗೆ ಉತ್ತಮವಾದಂತ ಒಂದು ಫಲಿತಾಂಶ ಬರ್ತದೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಮನೆ ಮಾತಾಗಿದೆ. ನಿನ್ನೆ ನಡೆದಂತ ರ್ಯಾಲಿಯಲ್ಲಿ, ನಿನ್ನೆ ರಾಷ್ಟ್ರದ ಅಧಿನಾಯಕರಂತ ನರೇಂದ್ರ ಮೋದಿ ಅವರು ಬಂದಿದ್ರು, ಸುಮಾರು 1 ಲಕ್ಷದ ಮೇಲೆ ಜನ ಸೇರಿ ಅವರಿಗೆ ಅವರು ಬಂದು ಹೋದ್ರು. ಅವರ ಒಂದು ಆಶೀರ್ವಾದ ಮುನಿರತ್ನ ಅವ್ರ ಮೇಲೆ ಇದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಆಗ್ತದೆ ಸರ್. ಇದಿಷ್ಟು ಕೊಟ್ಟಿಗೆಪ್ಪಾಳ್ಯ ಎಕ್ಸ್ ಕಾರ್ಪೊರೇಟರ್ ಅಂತ ಮೋಹನ್ ಕುಮಾರ್ ಮಾತಾಗಿದೆ. ಕ್ಯಾಮರಾಮ್ಯಾನ್ ಧನರಾಜ್ ಜೊತೆ ಮಲ್ಲಾಂಡಹಳ್ಳಿ ಶಶಿಧರ್, ಪವರ್ ಟಿವಿ, ಬೆಂಗಳೂರು.